ಮಾಡೋದ್ ಬೇಡ. ಇವಾಗ ನನ್ಗೆ ಹಾಸ್ಗೆ ಹಾಸು. ನಾನ್ ಬೇಗ ಹೋಗ್ಬಿಟ್ಟು ಮಲ್ಕೋಬೇಕು. ಈ ಬಾತೆ ಅಪ್ಪ ಅಮ್ಮ ಅಂತ ಬರ್ತಿದೆ. ಅಮ್ಮ ಅಂದ್ರೆ ಲಲಿತಮ್ಮ ತಾನೆ? ಲಲಿತಮ್ಮ ಇಲ್ಲೇ ಇದ್ಕೊಂಡು ನಿನಗೆ ಫೋನ್ ಮಾಡ್ತಿಲ್ವಲ್ಲ? ಬರ್ರಿ ಬರ್ರಿ ಬೇಗ ಬರ್ರಿ ಎಲ್ಲರೂ. ನೋಡಿ ನೋಡಿ ಅರೇಂಜ್ಮೆಂಟ್ ಎಲ್ಲ ಸಂದಾಗದ. ಎಲ್ಲವೂ ನಾನೇ ಮಾಡಿರೋದು. ಏನ್ ಗೌರವ? ಎಲ್ಲಿ ನಿಮ್ಮಪ್ಪ ಮೇಟ್ರು? ಪಾಪ ಅವಮಾನ ಆಯ್ತದೆ ಅಂತ ಮನೆ ಸೇರ್ಕೊಂಡು ಕುಂತಿರ್ಬೇಕು. ಈ ಶಿವರುದ್ರಪ್ಪ ಅನ್ನೋ ಸಿಂಹನ ಎದುರಾಕೊಂಡು ಇಡೀ ಹಾಸನದಾಗ ಯಾರು ಬದುಕಿಲ್ಲ. ಇವು ಸಿಂಹನೇ ಇರ್ಬೋದು, ಆದ್ರೆ ಆ ಸಿಂಹದ ಹಲ್ಕಿತ್ತು ಬೋನಲ್ಲಿ ಹಾಕೋ ವಿದ್ಯೆ ನಮಗ್ ಮಾತ್ರ ಗೊತ್ತು. ನಮ್ಮ ಅಪ್ಪಾಜಿ ಸ್ವಲ್ಪ ಸ್ಪೆಷಲ್ ವ್ಯಕ್ತಿ, ಹಾಗಾಗಿ ಅವ್ರ ಎಂಟ್ರಿ ಸ್ಪೆಷಲ್ ಆಗೇ ಇರುತ್ತೆ. ಆ ಮೇಟ್ರು ಎಂತ ಪೆಸಲು ಅಂತ ನಾನು ನೋಡ್ತೀನಿ. ಮಾವಯ್ಯ ಖಂಡಿತವಾಗ್ಲೂ ಇವತ್ತು ಮಜಾ ಇರುತ್ತೆ. ಅಕ್ಕ ಇನ್ನೂ ಮನೆಗೆ ಬಂದಿಲ್ವಂತ? ಇಲ್ಲ ಕಡೆ ಸರಿ, ನೀನು ಮನೆಗಾದ್ರು ಫೋನ್ ಮಾಡಿ ಅಕ್ಕ ಬದಲ ಇಲ್ವಂತ ಒಂದು ಮಾತು ಕೇಳು. ಅಕ್ಕ ಮನೆಗೆ ಬಂದ್ರಾ? ಇನ್ನೂ ಇಲ್ಲ ಅನ್ಸುತ್ತೆ. ಬಂದಿದ್ರೆ ಬಾಬಾ ಫೋನ್ ಮಾಡಿ ಹೇಳ್ತಾ ಇದ್ರು. ಇನ್ನೂ ಮನೆಗೆ ಬಂದಿಲ್ವಂತ? ಇನ್ನು ವೆಯ್ಟ್ ಮಾಡೋದು ಬೇಡ, ನೀನು ಈಗಲೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಡು. ಕಂಪ್ಲೇಂಟ? ಹೌದು, ನಿಮ್ಮ ಭಾವನ ಮೇಲೆ ಅನುಮಾನ ಅಂತೇಳಿ ಕಂಪ್ಲೇಂಟ್ ಕೊಡು. ಗಂಡ ಹೆಂಡತಿ ಜಗಳ ಮಾಡಿ ಗಂಡ ಹೆಂಡತಿನ ಹೊಡೆದು ಊತಾಕಿರೋ ಘಟನೆಗಳು ಬೇಜಾನಿದೆ ಮಂಜ. ಯಾಕೋ ನಿಮ್ಮ ಅವನ ಬಗ್ಗೆ ಹೀಗೆ ಮಾತಾಡ್ತಿದ್ಯಾ? ಮಾವ ಅಳಿಯ ತಮ್ಮ ಅನ್ನೋ ಸಂಬಂಧಗಳು ಯಾವುದು ಉಳ್ಕೊಂಡಿಲ್ಲಮ್ಮ. ಅದನ್ನ ಉಳಿಸ್ಕೊಳ್ಳೋ ಆಸೆ ಈ ಮಹಾನ್ ಭಾವಂಗೂ ಇಲ್ಲ. ಏನಾಯ್ತು ಸಾಹೇಬ್ರೆ? ಮಾಡೋ ಕೆಲಸದಲ್ಲಿ ನಿಷ್ಠೆ ಪ್ರಾಮಾಣಿಕತೆ ಇರಲಿಲ್ಲ. ಕೆಲ್ಸದ ಬೆಲೆ ಏನು ಅಂತ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ನಾನೇ ಒಂದಷ್ಟು ದಿನ ಸಸ್ಪೆಂಡ್ ಮಾಡಿಸಿದ್ದೀನಿ. ನಾನು ಭೂಮಿನ ಮದುವೆ ಆಗಿದ್ದೀನಿ ಕೋಪದಲ್ಲಿ ನನ್ನ ಕೆಲಸದಿಂದ ಸಸ್ಪೆಂಡ್ ಮಾಡಿಸಿರೋದು ಇವರು. ನಾನು ಸೈಡಿಸ್ಟ್ ಅಲ್ಲ ಅಜಯ್. ನೀವು ಸೇರಿಸ್ಟ್ ಆಗಿರೋದ್ರಿಂದನೇ ದೇವಂತ ಸಾಧ್ಯತೆನ ಕಳ್ಕೊಂಡಿದ್ದು. ಗೊತ್ತಲ್ಲ, ಜ್ಯೂಸ್ ಕುಡಿ. ನಾನು ಇಲ್ಲೇ ಕೂತ್ಕೊಂಡು ತಿನ್ಕೊಂಡು ಕುಡ್ಕೊಂಡಿದ್ರೆ ಇವಾಗ ಟೊಮ್ಯಾಟೊ ತರ ಇದ್ದೀನಿ, ನೆಕ್ಸ್ಟ್ ಕುಂಬಳಕಾಯಿ ತರ ಆಗ್ಬಿಡ್ತೀನಿ. ನೀ ನನಗೆ ಎಷ್ಟೇ ಬೈದ್ರು ಎಷ್ಟೇ ಉಗಿದ್ರು ನಾನು ನಿನ್ಗೆ ಆರೈಕೆ ಮಾಡ್ತಾ ಇದ್ದೀನಿ. ಅದೇ ನಿನಗೆ ಮದುವೆ ಆಗಿ ನಿನ್ನ ಗಂಡ ನಿನ್ನ ಜೊತೆಗಿದ್ರೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತಾನೆ. ನಾವು ಹತ್ತಾಗ ಮಲ್ಕೊಂಡೋದಕ್ಕೆ ಮಡಿಲ್ಬೇಕು, ಬಿದ್ದಾಗ ನಾನು ಇದ್ದೀನತೆ ಹಿಡಿಯೋದಕ್ಕೆ ಕೈಗೊಳ್ಬೇಕು. ಇವಾಗ ನಾನು ಏನು ಮಾಡಬೇಕು? ಅದಕ್ಕೆ ನಿನ್ನ ಮದುವೆ ಆಗಬೇಕು. ಇಲ್ಲ ಎಲ್ಲಾನು ಮುಗೀತು. ನನ್ನನ್ನು ಉಳಿಸ್ಬೇಕು ಅಂತ ಇಲ್ಲಿವರೆಗೂ ಬಂದ್ರಲ್ವಾ, ಅದಕ್ಕೆ ತುಂಬಾನೇ ಥ್ಯಾಂಕ್ಸ್. ನನಗೆ ಒಂಟಿಯಾಗಿ ನರಕದಲ್ಲಿ ಬದುಕೋದಕ್ಕಾಗೋದಿಲ್ಲ. ನನ್ನ ಬಿಟ್ಬಿಡಿ. ನೀನ್ ಮದುವೆ ಮಾಡ್ಕೊ ನಿಶಿ. ನಾನು ನಿನ್ ಮದುವೆ ಮಾಡಿಸ್ತೇನೆ. ನನ್ನ ಮಗ ವಿಕ್ಕಿ ಇದ್ದಾನಲ್ಲ, ನೀನು ಅವನನ್ನೇ ಮದುವೆ ಮಾಡ್ಕೊ.